World Music History, Part 13, Chicago Blues. Chicago blues genre, a form of American blues music, was developed here in Chicago and St. Louis in USA. The blues music genre was developed alongside the Great Migration of African Americans in the first half of 20th century. Abundant usage of electric guitar and harmonica with electronic effects make this music unique. This is Chicago's Blues Festival. Blues Festival has been in existence in Chicago continuously since 1984. Savior from another man. I've been lies about that. Some of them cries about that. Some of them dies about that. Thrill is gone. Thrill is gone away. The thrill is gone, baby. The thrill is gone, man. Muddy Waters is hailed as the legend who built a bridge between the softer acoustic Delta blues and electric Chicago blues. I got a mojo too. The queen of the blues, Coco Taylor, was a legendary Chicago singer whose style encompassed Chicago blues, electric blues, rhythm and blues, and soul blues. I have listened to her live a couple of times just to get high. The Chicago blues was initially influenced by Mississippi bluesmen who migrated to Chicago in the early 1940s and 50s. The early incubator for Chicago blues was the expansive open-air market on Maxwell Street. Muddy Waters, Big Bill Broonzy, Willie Dixon, Howlin' Wolf, and John Lee Hooker together developed Chicago blues. It spread globally by the late 1950s and early 60s. It started directly influencing the development of early rock and roll musicians such as Chuck Berry and Bo Diddley here in the US. It influenced both British blues and early hard rock artists such as Eric Clapton, the Rolling Stones, and Led Zeppelin in the UK. The Chicago Blues Festival has been held annually since 1984 in the beautiful Grant Park. The electric guitar and harmonica drive me crazy. I have listened live to most of the famous living artists in Chicago. On my job, tell the boss I won't be. On my job. ಜಗತ್ ಪ್ರಸಿದ್ಧ ಶಿಕಾಗೋ ಶೈಲಿಯ ಜಾದೂಗರ್ ಬ್ಲೂಸ್ ಸಂಗೀತ. ಕನಿಷ್ಠ 70 ವರ್ಷಗಳಿಂದ ಶಿಕಾಗೋ ಶೈಲಿಯ ಬ್ಲೂಸ್ ಸಂಗೀತ ಅಮೆರಿಕನ್ ಬ್ಲೂಸ್ ಸಂಗೀತದ ಒಂದು
ಅವಿಭಾಜ್ಯ ಅಂಗವಾಗಿದೆ. ದಕ್ಷಿಣದ ಮಿಸಿಸಿಪ್ಪಿ ಡೆಲ್ಟಾ ಪ್ರದೇಶದಿಂದ 80 ವರ್ಷಗಳಿಂದ ಶಿಕಾಗೋ ಮತ್ತು ಸೈಂಟ್ ಲೂಯಿಸ್ ನಗರಗಳಿಗೆ ವಲಸೆ ಬಂದ ಸಂಗೀತಗಾರರಿಂದ ಶಿಕಾಗೋ ಶೈಲಿಯ ಬ್ಲೂಸ್ ಸಂಗೀತ ಅಭಿವೃದ್ಧಿಗೊಂಡಿತು. ಕನಿಷ್ಠ 6 ಮಿಲಿಯನ್ ಆಫ್ರಿಕನ್ ಅಮೆರಿಕನ್ನರು ಸ್ವಾತಂತ್ರ್ಯ ಮತ್ತು ಉದ್ಯೋಗ ಅವಕಾಶಗಳನ್ನು ಹುಡುಕುತ್ತಾ 20ನೇ ಶತಮಾನದ ಮೊದಲಿನ 70 ವರ್ಷಗಳಲ್ಲಿ ಉತ್ತರ ಅಮೆರಿಕೆಯ ಶಿಕಾಗೋ, ನ್ಯೂಯಾರ್ಕ್ ಇತ್ಯಾದಿ ಔದ್ಯಮೀಕರಣದಿಂದ ಪ್ರಗತಿ ಹೊಂದಿದ್ದ ಶಹರಗಳಿಗೆ ವಲಸೆ ಬಂದಿದ್ದರು. ತಮ್ಮ ಜತೆಗೆ ತಮ್ಮ ಸಂಗೀತದ ಸಂಪ್ರದಾಯಗಳನ್ನು ಹೊತ್ತುಕೊಂಡೇ ಅವರು ಬಂದಿದ್ದರು. ಮಡಿ ವಾಟರ್ಸ್, ಬಿಗ್ ಬಿಲ್ ಬ್ರೂಸಿ, ವಿಲಿ ಡಿಕ್ಸನ್, ಹೌಲಿಂಗ್ ವೂಲ್ಫ್ ಮತ್ತು ಜಾನ್ ಲೀ ಹುಕರರ ತಂಡ ಶಿಕಾಗೋ ಬ್ಲೂಸ್ 70 ವರ್ಷಗಳ ಹಿಂದೆ ಅಭಿವೃದ್ಧಿ ಮಾಡಿತ್ತು. ಅವರು ಮೆತ್ತನೆಯ ಮಿಸಿಸಿಪ್ಪಿ ಶೈಲಿಯ ಸಂಗೀತಕ್ಕೆ ಶಿಕಾಗೋದ ಜೋರಾಗಿ ಧ್ವನಿ ಮಾಡುವ ಇಲೆಕ್ಟ್ರಿಕ್ ಗಿಟಾರ್ ಮತ್ತು ಸಾರಂಗ ಅಥವಾ ಹಾರ್ಮಾನಿಕ ಧ್ವನಿಗಳ ಕಲಬೆರೆಸಿದರು. ಆ ಕಲಬೆರಕೆಯ ಸಂಗೀತ ಜನಪ್ರಿಯವಾಗಿ 60 ವರ್ಷಗಳ ಹಿಂದೆ ಜಗತ್ತಿನ ತುಂಬ ಕಾಳ್ಗಿಚ್ಚಿನಂತೆ ಹಬ್ಬಿತ್ತು. ಮಡಿ ವಾಟರ್ಸ್ ಮತ್ತು ಬಿ ಕಿಂಗ್ ಶಿಕಾಗೋ ಶೈಲಿಯ ಸಂಗೀತದ ಮುಖ್ಯಸ್ಥರಾಗಿದ್ದರು. 30 ವರ್ಷಗಳ ನಂತರ ಕೋಕೋ ಟೇಲರ್ ಶಿಕಾಗೋ ಶೈಲಿಯ ಮಹಾರಾಣಿ ಎಂದು ಪ್ರಸಿದ್ಧಿ ಪಡೆದಳು. ಇವರೆಲ್ಲರ ಸಜೀವ ಸಂಗೀತವನ್ನು ನಾನು ಶಿಕಾಗೋದಲ್ಲಿ ಆಗೊಮ್ಮೆ ಈಗೊಮ್ಮೆ ಸಜೀವವಾಗಿ ಕೇಳಿ ಧನ್ಯನಾಗಿರುವೆನು. ಶಿಕಾಗೋದ ಎಲೆಕ್ಟ್ರಿಕ್ ಗಿಟಾರ್ ಮತ್ತು ಸಾರಂಗ ಅಥವಾ ಹಾರ್ಮಾನಿಕಾದ ಜೋರಾದ ಧ್ವನಿಗಳು ಮೊದಲೇ ಸಂಗೀತದ ಹುಚ್ಚನಾದ ನನ್ನನ್ನು ಮಾನಸಿಕ ದಿವಾಳಿಗೆ ಎಬ್ಬಿಸುವವು. ಹೆಚ್ಚಾಗಿ ಬ್ಲೂಸ್ ಹಾಡುಗಾರರು ತಮ್ಮ ದುಃಖದ ಭಾವನೆಗಳ ಬಗ್ಗೆ ಹಾಡುವರು. ಮುರಿದ ಪ್ರೇಮ, ಬಡತನ, ಗುಲಾಮಗಾರಿಕೆ, ಬದುಕಿನ ಕಠಿಣತೆಗಳು, ಹೊಟ್ಟೆಯ ಹಸಿವು, ದೇಹದ ನೋವು, ನಿದ್ದೆ ಬಾರದ ರಾತ್ರಿಗಳ ಒಂಟಿತನ ಮತ್ತು ವಿರಹತಾಪ ಇತ್ಯಾದಿಗಳ ಬಗ್ಗೆ ಹಾಡುವರು ಧಾರಾಳವಾಗಿ. ರಾಕ್ ಆ್ಯಂಡ್ ರೋಲ್ ಸಂಗೀತದ ಉಗಮ ಸ್ಥಳ ಬಹುಶಃ ಶಿಕಾಗೋದ ಬ್ಲೂಸ್ ಸಂಗೀತ 60-70 ವರ್ಷಗಳ ಹಿಂದೆ. ಅಮೆರಿಕೆಯಲ್ಲಿ ಚಕ್ ಬೆರಿ, ಬೋ ಡಿಡ್ಲಿ, ಇಂಗ್ಲೆಂಡಿನಲ್ಲಿ ಎರಿಕ್ ಕ್ಲಾಪ್ಟನ್, ಲೆಡ್ ಝೆಪ್ಪೆಲಿನ್, ರೋಲಿಂಗ್ ಸ್ಟೋನ್ ಅಲ್ಲದೆ ಬ್ರಿಟಿಷ್ ಹಾರ್ಡ್ ರಾಕ್ ಮತ್ತು ಬ್ರಿಟಿಷ್ ಬ್ಲೂಸ್ ಶಿಕಾಗೋದ ಬ್ಲೂಸ್ ಸಂಗೀತದ ಪ್ರಭಾವದಲ್ಲಿ ಮುಳುಗಿದ್ದವು 60 ವರ್ಷಗಳ ಹಿಂದೆ. ನಾನು ಮಹೇಂದ್ರ ಪಾಟೀಲ್, ನಿಸ್ಸಂದೇಹವಾಗಿ ಶಿಕಾಗೋದ ಒಳ ಹೃದಯದಿಂದ. ರಾಮರಾಮ್, ಜೂನ್ 2024.